ಕನ್ನಡಿಗರಿಗೆ ಭಾಷೆಯ ಬಗ್ಗೆ ಅಭಿಮಾನ ಇಲ್ಲ ಅಂತ ಹೇಳ್ತಾರೆ. ಆ ಸಿನಿಮಾ ಮಾಡಿದವ್ರಿಗೂ ಉಪಕಾರ ಮಾಡಿದಂಗೆ ಮಾತಾಡುವ ಒಂದು ಪದ್ಧತಿ ಕನ್ನಡದಲ್ಲಿದೆ. ನಮ್ಮ ಒಣ ಪ್ರತಿಷ್ಠೆಯಿಂದ ಹೆಮ್ಮೆ ಬರೋದಿಲ್ಲ, ನಾವು ಒಣಗಿಸ್ತಾ ಬರ್ತೀವಷ್ಟೆ. ನಾನು ಸ್ಟ್ರಿಕ್ಟಾಗಿ ಹೇಳ್ತಿದ್ದೀನಿ ಅಂತ ಬೇಜಾರು ಮಕ್ಕಳಿ ದಯವಿಟ್ಟು ಕ್ಷಮಿಸಿ. ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ದಯವಿಟ್ಟು ನಮ್ಮ ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಮಾಡುವಂಥ ಸಬ್ಸ್ಕ್ರೈಬ್ನಿಂದ ನಮಗೆ ಇನ್ನೊಂದಿಷ್ಟು ಹೊಸ ಕಾರ್ಯಕ್ರಮಗಳನ್ನು ಮಾಡೋಕ್ಕೆ ಸ್ಫೂರ್ತಿಯಾಗುತ್ತೆ. ನಮ್ಮಲ್ಲಿ ಒಂದು ಭಾಳ ಕೆಟ್ಟ ಟೆಂಡೆನ್ಸಿ ಇದೆ, ಅದು ವಿಶೇಷವಾಗಿ ಕನ್ನಡ ಪ್ರೇಕ್ಷಕರಲ್ಲಿ. ಬೇರೆಯವರು ಅದನ್ನು ಬೇರೆ ರೀತಿಯಲ್ಲಿ ಹೇಳ್ತಾರೆ, ಅಂದರೆ ಏನು ಹೇಳ್ತಾರೆ, ಕನ್ನಡಿಗರಿಗೆ ಭಾಷೆಯ ಬಗ್ಗೆ ಅಭಿಮಾನ ಇಲ್ಲ ಅಂತ ಹೇಳ್ತಾರೆ. ನಾನೇನು ಹೇಳ್ತೀನಿ, ಅದಕ್ಕಿಂತ ಕೆಟ್ಟ ಗುಣ ಕನ್ನಡಿಗರಲ್ಲಿ ಎಲ್ಲರಲ್ಲೂ ಅಂತಲ್ಲ, ತುಂಬ ನಮಗೆ ಡಿಸ್ಟರ್ಬ್ ಆಗುವಷ್ಟು ಮಟ್ಟಿಗೆ ಹರಡಿರೋದೇನೆಂದರೆ, ಒಂದು ಕಲಾಕೃತಿಯನ್ನು ನೀವು ಪೋಷಿಸಿದ್ರೆ, ಅಂದರೆ ನೀವು ಬಂದು ಒಂದು ನಾಟಕವನ್ನು ನೋಡಿದ್ರೆ, ಒಂದು ಅಚ್ಚುಕಟ್ಟಾದ ಕನ್ನಡ ಸಿನಿಮಾವನ್ನು ನೋಡಿದ್ರೆ, ಆ ಸಿನಿಮಾ ಮಾಡಿದವ್ರಿಗೂ ಉಪಕಾರ ಮಾಡಿದಂಗೆ ಮಾತಾಡುವ ಒಂದು ಪದ್ಧತಿ ಕನ್ನಡದಲ್ಲಿದೆ. ಕನ್ನಡ ಅನ್ನುವ ಸ್ವಾಭಿಮಾನವನ್ನು ಉಳಿಸೋದು ಕನ್ನಡ ಕೃತಿಗಳು. ಅದು ಕನ್ನಡ ಇಂಜಿನಿಯರ್ ಮಾಡಿರಲಿ, ಕನ್ನಡ ಉದ್ಯಮಿ ಮಾಡಿರಲಿ, ಕನ್ನಡ ಬರಹಗಾರ ಮಾಡಿರಲಿ, ಕನ್ನಡ ಸಿನಿಮಾ ಮಾಡಿದವರಿರಲಿ, ಕನ್ನಡ ನಟರಾಗಲಿ, ಕನ್ನಡದ ಕ್ರಿಕೆಟ್ ಪಟು ಆಗಿರಲಿ ಅಥವಾ ಸ್ವಿಮ್ಮಿಂಗ್ ಪಟು ಆಗಿರಲಿ, ಅವರ ಸಾಧನೆಯಿಂದ ಕನ್ನಡದ ಹೆಮ್ಮೆ ಬರೋದು. ನಮ್ಮ ಒಣ ಪ್ರತಿಷ್ಠೆಯಿಂದ ಹೆಮ್ಮೆ ಬರೋದಿಲ್ಲ, ನಾವು ಒಣಗುತ್ತಾ ಬರ್ತೀವಷ್ಟೇ. ನೀವು ಕನ್ನಡಿಗರನ್ನು ಕನ್ನಡ ಭೂಮಿಯಲ್ಲಿ ನೀವು ಕನ್ನಡ ಮಾರ್ಕೆಟಲ್ಲಿ ಅವ್ರಿಗೆ ನೀವು ಪ್ರೋತ್ಸಾಹ ಕೊಡೋಕ್ಕಾಗಲಿಲ್ಲ ಅಂದರೆ, ಅವರು ಬೇರೆ ದಾಯ ಮಾರ್ಗಗಳನ್ನ ಕಂಡುಕೊಂಡು ಬೇರೆ ಇಂಡಸ್ಟ್ರಿನ ಬೇರೆ ಸಂಸ್ಕೃತಿನ ಬೆಳೆಸ್ತಾರಷ್ಟೇ ಹೊರತು, ನಿಮ್ಮನ್ನು ಅವಲಂಬಿಸಿ ಅವರು ಬದುಕಿದ್ದಾರೆ ಅನ್ನೋ ಭ್ರಮೆಯಲ್ಲಿ ನಾವು ಯಾರೂ ಇರಬಾರ್ದು. ನಾನು ಸ್ಟ್ರಿಕ್ಟಾಗಿ ಹೇಳ್ತಿದ್ದೀನಿ ಅಂತ ಬೇಜಾರು ಮಕ್ಕಳಿ ದಯವಿಟ್ಟು ಕ್ಷಮಿಸಿ. ಆದರೆ ನಾನು ಈ 10 ವರ್ಷದಲ್ಲಿ ಅಷ್ಟೇ ನಾನು ನಟ ಆಗಿರೋದು. ಈಗ ಒಂದು 75 ಚಲನಚಿತ್ರಗಳು, ಒಂದು 6 ಭಾಷೆಯಲ್ಲಿ ನಾನು ನಟಿಸಿದ್ದೀನಿ. ಇಲ್ಲಿಯ ಒಂದು ಅಸಡ್ಡೆಯ ಒಂದು ಲಕ್ಷಣ ಏನಿದೆ, ಅದು ವಿಲಕ್ಷಣ ಏನಿದೆ, ಅದು ಭಾಳ ಡಿಸ್ಟರ್ಬಿಂಗ್ ಆಗಿದೆ. ನೀವು ಗೌರವ ಕೊಡಬೇಕು ಕಲಾವಿದರಿಗೆ, ಆವಾಗಲೇ ಕಲೆಯು ಉಳಿಯೋದು. ಮತ್ತು ನಿಮ್ಮ ಕೆಲಸಗಳಲ್ಲಿ ನೀವು ಎಷ್ಟು ಚೆನ್ನಾಗಿ ಮಾಡ್ತೀರಾ ಯೋಚನೆ ಮಾಡಿ. ನೀವು ಬ್ಯಾಂಕಲ್ಲಿ ಕೆಲಸ ಮಾಡ್ತಾಯಿದ್ರೆ, ಅಥವಾ ನೀವು ಯಾವುದೋ ಶಾಲೆಯಲ್ಲಿ ಅಥವಾ ಕಾಲೇಜಲ್ಲಿ ಮೇಷ್ಟ್ರಾಗಿದ್ದರೆ, ಅಥವಾ ಸರ್ಕಾರಿ ನೌಕರರಾಗಿದ್ದರೆ, ಅಥವಾ ಫ್ಯಾಕ್ಟ್ರಿಯಲ್ಲಿ ಕೆಲಸ ಮಾಡ್ತಾಯಿದ್ರೆ, ನಿಮ್ಮ ಬಗ್ಗೆ ಕಾನ್ಫಿಡೆನ್ಷಿಯಲ್ ರಿಪೋರ್ಟಲ್ಲಿ ಅಥವಾ ನಿಮ್ಮ ಸೂಪರ್ವೈಸರ್ ನಿಮ್ಮ ಬಗ್ಗೆ ಏನಂತ ತಿಳ್ಕೊಂಡಿದ್ದಾರೆ ಯೋಚನೆ ಮಾಡಿ. ಅದೇ ರೀತಿಯಲ್ಲಿ ನೀವು ಕಲಾವಿದರನ್ನ ನಡೆಸ್ಕೊಂಡ್ರೆ ಎಷ್ಟರ ಮಟ್ಟಿಗೆ ಉತ್ತಮ, ಅದು ಎಷ್ಟರ ಮಟ್ಟಿಗೆ ಅದು ಯೋಗ್ಯ ಅನ್ನೋದ್ರ ಬಗ್ಗೆ ಯೋಚನೆ ಮಾಡಿ ಅಂತ ಹೇಳ್ತೀನಿ. ನಿಮ್ಮ ಮನೆ ನೋಡ್ತಾ ಮಿನಿ ಲೈಬ್ರರಿ ತರನೇ ಕಾಣಿಸ್ತಾ ಇದೆ ನಮಗೆ. ಸೊ ಇತ್ತೀಚಿನ ದಿನಗಳಲ್ಲಿ ಓದಿ ಒಂದು ಪುಸ್ತಕ ಸಿನಿಮಾ ಮಾಡೋದು ತುಂಬಾ ಕಡಿಮೆ ಆಗಿದ್ದಾರೆ. ಸೊ ಅದಕ್ಕೆ ಏನ್ ಹೇಳ್ತೀರಾ ಸರ್? ಮತ್ತೆ ಸಿನಿಮಾದವ್ರು ಒಂಥರ ನಾರ್ಮಲ್ ಆಗಿ ಅಲ್ಲ ಬರುತ್ತೆ ಅದು ವಾಪಸ್. ಯಾಕೆ ಬರುತ್ತೆ ಅಂದ್ರೆ, ನಮಗೆ ಕಥೆಗಳು ಬೇಕು. ಮತ್ತೆ ಕನ್ನಡದ ಆಸ್ತಿ ಅಂದ್ರೆ ಕನ್ನಡದ ಸಾಹಿತ್ಯ. ಅದು ಹಿಂದಿನ ಕಾಲ ಮಾಸ್ತಿ, ಆ ಕಾಲದವರು ಕುವೆಂಪು, ಬೇಂದ್ರೆ, ನಂತರ ತೇಜಸ್ವಿ ಅವರೆಲ್ಲ ಬರೆದಿದ್ದ ಕಥೆಗಳಲ್ಲಿ ಏನಂತಿದ್ದೋ ಅಂಥ ಕಥೆಗಳು ನಮ್ಮ ಆಸ್ತಿ. ಅದನ್ನು ಆರ್ಟ್ ಸಿನಿಮಾವ್ರು ಮಾಡ್ಕೊಂಡು ಬರ್ತಿದ್ದಾರೆ ಅತ್ತೈತೆ, ಅದು ತಪ್ಪದು. ನಾವು ಮಾಡಬೇಕಂತ ಸಿನಿಮಾಗಳು. ಈಗ ನಾನು ಟ್ರೈ ಮಾಡಿದೆ ಎಕ್ಸ್ಪೆರಿಮೆಂಟಾಗಿ, ನಾನು ಪರ್ವ ಕಾದಂಬರಿಯನ್ನು ನಾನು ನಾಟಕ ಆಗಿ ಮಾಡಿದೆ. ನಾನು ಜನ ಹೆಂಗೆ ಸ್ಪಂದಿಸ್ತಾರೆ ಅಂದರೆ, ಅದು ಸಿನಿಮಾ ಮಾಡೋಕ್ಕೆ ಯೋಗ್ಯ ರೀ. ಅದು ಭೈರಪ್ಪ ಅವರ ಎಷ್ಟು ಕಥೆಗಳಿದೆ, ಅದರೊಂದು 2-3-4 ಮಾಡಿದ್ದಾರೆ. ಗಿರೀಶ್ ಕಾರ್ನಾಡ್ ಅವರು ತಬ್ಬಲಿ ನೀನಾದೆ ಮಾಡಿದ್ರು, ಗಿರೀಶ್ ಕಾರಂತ್ ಅವರು, ಸೀತಾರಾಮ್ ಅವರು ಮತದಾನ ಮಾಡಿದ್ರು, ಕಾಸರಳ್ಳಿ ಅವರು ಅವರ ಹೆಂಡತಿ ಗೃಹಭಂಗ ಟಿವಿಗೆ ಮಾಡಿದ್ರು, ಕಾಸರಳ್ಳಿ ಅವರೇ ನಾಯಿ ನೆರಳು ಮಾಡಿದ್ರು, ಗಿರೀಶ್ ಕಾರ್ನಾಡ್ ಮತ್ತು ಇದು ನಮ್ಮ ವಂಶವೃಕ್ಷ ಮಾಡಿದ್ದಾರೆ ಭೈರಪ್ಪ ಅವ್ರದ್ದು. ಮತ್ತು ನೋಡಿ, ಅವೆಲ್ಲ ಸ್ವಲ್ಪ ಮಟ್ಟಿಗೆ ಹೆಸರು ಮಾಡಿದೆ. ನಾನು ಹೇಳೋದು, ಅದು ಕಮರ್ಷಿಯಲ್ ಲೆವೆಲಲ್ಲಿ ಮಾಡಿದ್ರೆ ಆ ಕತೆಗೆ ಶಕ್ತಿ ಇದೆ, ಅದು ವಾಪಸ್ ಬರುತ್ತೆ. ನಾಟಕಗಳಲ್ಲಿ ನಾವು ಎಲ್ಲ ಸಾಹಿತ್ಯ ಕೃತಿಗಳನ್ನು ಮಾಡೋಕ್ಕೆ ಶುರು ಮಾಡಿದ್ವಿ. ನಾವು ತುಂಬ ನಾನು ಆಗಲೇ ನೋಡಿ, ನಾನು ನಾನೇ ಸ್ವತಃ 4 ಕಾದಂಬರಿಯನ್ನು ಮಾಡಿದ್ದೀನಿ.